हेलो फ्रेंड्स, वेलकम बैक टू अवर चैनल अराउंड प्रियांकास किचन। इवत्तिन वीडियो दल्ली वंदो वेरी कॉमन एंड फास्ट वेट लॉस रेसिपी ना तोरस्तीनी। इदन्ना समर स्पेशल अंताने हेळबहुदु। रागी गंजी अथवा रागी अम्ली ಒಂದು ಪಾತ್ರೆಯಲ್ಲಿ ಸ್ಮಾಲ್ ಕಪ್ ರಾಗಿ ಹಿಟ್ಟು ತಗೊಳ್ತಾ ಇದ್ದೀನಿ। ಇನ್ನು ಸ್ಟೋವ್ ಆನ್ ಮಾಡಿಲ್ಲ, ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ। ಈಗ ಅದೇ ಅಳತೆಯ ಕಪ್ ಅಲ್ಲಿ 6 ಕಪ್ ನೀರನ್ನು ಆ್ಯಡ್ ಮಾಡ್ಕೊತೀನಿ। ಓಕೆ, ರಾಗಿ ನಮ್ಮ ದೇಹವನ್ನು ತಂಪಾಗಿಡೋದಲ್ಲದೆ ಬಾಡಿ ಫ್ಯಾಟ್ ಅನ್ನು ರಿಡ್ಯೂಸ್ ಮಾಡುತ್ತೆ, ಹಾಗೇನೇ ಕೊಲೆಸ್ಟ್ರಾಲ್ ಅನ್ನು ಮತ್ತು ಬಿ ಪಿ ಅನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತೆ। ಅದಕ್ಕೆ ರಾಗಿ ಡೈಲಿ ಯೂಸ್ ಮಾಡ್ತಾ ಇದ್ದರೆ ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ। ಇವಾಗ ಒಂದು ಗಂಟಿಲ್ದೇ ಚೆನ್ನಾಗಿ ಕೈಯಾಡ್ಕೋಬೇಕು, ಇನ್ನೂ ಸ್ಟೌ ಆನ್ ಮಾಡಿಲ್ಲ, ಹಾಗೆ ಕೈಯಾಡ್ತಾ ಇರಬೇಕು। ಜಸ್ಟ್ 1 ಮಿನಿಟಲ್ಲೇ ಗಂಟೆಲ್ಲ ಹೋಗ್ಬಿಡುತ್ತೆ। ಇವಾಗ ಸ್ಟೌ ಆನ್ ಮಾಡಿದ್ದೀನಿ, ಹಾಗೆ ಕೈಯಾಡ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ, ಹಾಗೆ ತಳ ಹಿಡಿಯೋ ಚಾನ್ಸಸ್ಸು ಇರುತ್ತೆ। ಮೀಡಿಯಮ್ ಫ್ಲೇಮಲ್ಲೇ ಕೈಯಾಡ್ತಾ ಇರಬೇಕು, ಸ್ವಲ್ಪ ಹೈ ಫ್ಲೇಮ್ ಮಾಡಿದ್ರೂ ಓಕೆ, ನೆಕ್ಸ್ಟ್ ಯೂಶ್ವಲಿ ಮೀಡಿಯಮ್ ಫ್ಲೇಮ್ನೇ ಮೇಂಟೈನ್ ಮಾಡ್ತಾ ಇರಬೇಕು। ಇದು ಇಷ್ಟೇ ತೆಳುವಾಗಿರಲಿ, ಕೈಯಾಡ್ತಾ ಕೈಯಾಡ್ತಾ ಇದು ಗಟ್ಟಿಯಾಗುತ್ತೆ ನೋಡಿ, ಇವಾಗ ಗಟ್ಟಿಯಾಗ್ತಾ ಇದೆ, ಹಾಗೆ ಇನ್ನೂ ಗಟ್ಟಿಯಾಗಿ ಬರಬೇಕಿದು। ರಾಗಿಯಲ್ಲಿ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಹೇರಳವಾಗಿರೋದ್ರಿಂದ ಮಕ್ಕಳಿಗೆ ಡೈಲಿ ಕೊಡ್ತಾ ಇದ್ದರೆ ಬೋನ್ಸ್ ಸ್ಟ್ರಾಂಗ್ ಆಗೋದಲ್ಲದೆ ದೇಹದ ಬೆಳವಣಿಗೆನೂ ಚೆನ್ನಾಗಾಗುತ್ತೆ। ರಾಗಿಯಲ್ಲಿ ಐರನ್ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಹಿಮೋಗ್ಲೋಬಿನ್ ಅನ್ನು ಪೂರೈಸುತ್ತದೆ। ನೋಡಿ ಇವಾಗ ಎಷ್ಟು ತಿಕ್ಕಾಗಿ ಬಂತು, ಕೆನೆ ಕೂಡ ಕಟ್ತಾ ಇದೆ, ಮೇಲೆ ಹೀಗೆ ಕೆನೆ ಕಟ್ತಾ ಇರಬೇಕು, ಆವಾಗ ಆಗಿದೆ ಅಂತ ಅರ್ಥ। ಇನ್ನೊಂದೆರಡು ನಿಮಿಷ ಆಗಲಿ, ನಾನು ಟೋಟಲ್ ಇವಾಗ 10 ಮಿನಿಟ್ಸ್ ಆಯಿತು, 10 to 12 ಮಿನಿಟ್ಸ್ ಆದರೆ ಈ ಥರ ಕೆನೆ ಕಟ್ಟುತ್ತೆ। ಈ ರೆಸಿಪಿ ಮಾಡೋದಕ್ಕೆ ಟೋಟಲ್ 10 ರಿಂದ 12 ನಿಮಿಷ ಬೇಕಾಗುತ್ತೆ ಟೈಮು। ಇವಾಗ ಆಯ್ತು ಈ ರೆಸಿಪಿ, ಬಿಗಿನರ್ಸ್ಗೆ ಗೊತ್ತಿರಲ್ಲಲ್ಲ ಆಗಿದೆನೋ ಇಲ್ಲೋ ಅಂತ ಟೆಸ್ಟ್ ಮಾಡೋದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ನೀರು ತೊಗೊಂಡು ಈ ಥರ ಸ್ವಲ್ಪ ರಾಗಿ ಅಂಬ್ಲಿನ ಆ್ಯಡ್ ಮಾಡಿಕೊಂಡ್ರೆ ಇದು ತಳ ಹಿಡಿಯೋದಿಲ್ಲ, ನೀರಲ್ಲಿ ತೇಲ್ತಾ ಇರುತ್ತಲ್ಲ, ಇವಾಗ ಆಗಿದೆ ಅಂತ ಅರ್ಥ। ಓಕೆ, ಇವಾಗ ಆಗಿದೆ, ಇದು ಸ್ಟೌವ್ ಆಫ್ ಮಾಡ್ಕೊತಿದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗಲಿದ್ದು ಇದಿವಾಗ ಕಂಪ್ಲೀಟಾಗಿ ಕೂಲಾಗಿದೆ। ಇವಾಗ ಇದನ್ನು ಚೆನ್ನಾಗಿ ಕೈಯಾಡ್ಕೊತೀನಿ, ಒಂದು ಸ್ವಲ್ಪ ವಾರ್ಮ್ ಕೂಡ ಇರಬಾರ್ದು, ಫುಲ್ ಕೂಲಾಗೇ ಇರಬೇಕಿದು, ಟೋಟಲ್ 1 ಅವರ್ ಆದರೂ ಬೇಕು ಇದು ಫುಲ್ಲು ಕೂಲಾಗೋದಕ್ಕೆ। ರಾಗಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಮಿನರಲ್ಸ್ ಹೇರಳವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಬಟ್ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ದರೆ ಮಾತ್ರ ರಿಸಲ್ಟ್ ಸಿಗುತ್ತೆ। ಸಮ್ಮರಲ್ಲಿ ಡೈಲಿ ಯೂಸ್ ಮಾಡ್ತಾ ಇದ್ದರೆ ನಮ್ಮ ಬಾಡಿನೂ ಕೂಲಾಗಿರುತ್ತೆ, ಹಾಗೆಯೇ ಬೆಸ್ಟ್ ರಿಸಲ್ಟ್ ಸಿಗುತ್ತೆ। ಓಕೆ ಫ್ರೆಂಡ್ಸ್, ನಿಮಗೆ ಹೇಗೆ ಬೇಕೋ ಹಾಗೆ ಸರ್ವ್ ಮಾಡ್ಕೋಬೋದು। ನಾನಿಲ್ಲಿ ಸ್ವಲ್ಪ ಗಟ್ಟಿ ಮಜ್ಜಿಗೆ, ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಕಟ್ ಆನಿಯನ್ನು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿಯಿಂದ ಸರ್ವ್ ಮಾಡ್ಕೊತಾ ಇದ್ದೀನಿ। ಇದಕ್ಕೆ ಜೀರಿಗೆಯಿಂದನೇ ಮೇನ್ ಫ್ಲೇವರ್, ಒಳ್ಳೆ ಫ್ಲೇವರ್ ಸಿಗೋದು। ಓಕೆ ಫ್ರೆಂಡ್ಸ್, ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ। ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ।